ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರೇಖಾ ಅಡುಗೆ ಚಾನಲ್ಗೆ ಸ್ವಾಗತ. ಬನ್ನಿ, ಈ ಕ್ಲೈಮೇಟ್ಗೆ ಒಳ್ಳೆ ಬಿಸಿ ಬಿಸಿಯಾಗಿ ರವೆ ದೋಸೆ ಮಾಡ್ಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? ಸೊ ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಅದೇ ರವೆ ದೋಸೆನೇ. ಅದರಲ್ಲೂ ಕ್ರಿಸ್ಪಿಯಾಗಿ ಮಾಡ್ಕೊಂಡೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಹಿಟ್ಟು ರುಬ್ಬೋವಂಥದ್ದೇನು ಇಲ್ಲ. ಸೊ ಮನೆಯಲ್ಲಿರೋ ಐಟಮಲ್ಲೇ ಈಸಿಯಾಗಿ ಮಾಡೋದು. ಇದು ಹೇಗೆ ಮಾಡೋದು? ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸು, ಇಲ್ಲಿ 1 ಕಪ್ ಆಗೋಷ್ಟು ನಾನು ಚಿರೋಟಿ ರವೆ ತಗೊಂಡಿದ್ದೀನಿ. ಸೊ ಮೀಡಿಯಮ್ ರವೆಗಿಂತ ಸ್ವಲ್ಪ ಚಿಕ್ಕದು ಬರುತ್ತೆ, ಇಲ್ಲಾಂದರೆ ನೀವು ಮೀಡಿಯಮ್ ರವೆ ಅಂದರೆ ಬಾಂಬೆ ರವೆ ಕೂಡ ಯೂಸ್ ಮಾಡ್ಕೋಬೋದು. ಸೊ 1/2 ಕಪ್ದಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಮತ್ತು 1-2 ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಬೋಂಡಾ ಬಜ್ಜಿ ಯೂಸ್ ಮಾಡ್ತಿರಲ್ಲ, ಸೊ ಆ ಕಡಲೆ ಹಿಟ್ಟು 1 ಟೀಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ, ಸೊ ಕಲರ್ಗೋಸ್ಕರ. ಮತ್ತು ಕ್ಯಾರೆಟ್ 1/2 ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಮತ್ತು 2 ಚಿಕ್ಕ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ 1/4 ಕಪ್ ಆಗೋಷ್ಟು, ಶುಂಠಿ 1/4 ಇಂಚು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1/4 ಟೀಸ್ಪೂನ್ ಜೀರಿಗೆ, 1 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಕರಿಬೇವೆಲೆನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗೂ 1 ಸ್ವಲ್ಪ ಹಾಕ್ಕೊಳ್ಳೋಣ. ಮತ್ತು ದೋಸೆಗೆ ಬೇಕಾದಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, 1-2 ಟೇಬಲ್ಸ್ಪೂನ್ ಆಗೋಷ್ಟು ಮೊಸರು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ 1 ಪಾತ್ರೆಗೆ ನಾನು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ರವೆ ಹಾಕ್ಕೊತ ಇದ್ದೀನಿ. ಸೊ ನೆನಪಿರಲಿ, ಚಿರೋಟಿ ರವೆ ಇಲ್ಲಾಂದರೆ ಮಾಮೂಲಿ ಉಪ್ಪಿಟ್ಟು ಮಾಡ್ತಿರಲ್ಲ ಬಾಂಬೆ ರವೆ, ಅದು ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ 1 ಕಪ್ ರವೆಗೆ 1/2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, 2 ಟೇಬಲ್ಸ್ಪೂನು ಗೋಧಿ ಹಿಟ್ಟು, 1 ಟೇಬಲ್ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೊತ ಇದ್ದೀನಿ. ಕಡಲೆ ಹಿಟ್ಟು ಇಲ್ಲಾಂದರೆ ಪರವಾಗಿಲ್ಲ, ಸೊ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟಿದ್ರೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ 1 ಸ್ವಲ್ಪ ಹಿಂಗೆ ಹಾಕ್ಕೊತ ಇದ್ದೀನಿ, ಹಿಂಗು ಉಪ್ಪಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿಬಿಡ್ಬೇಕು. ಆಮೇಲೆ ಈ ರವೆ ದೋಸೆನ ನೀವು, ಸೊ ಮಕ್ಕಳೇನಾದ್ರು ತಕ್ಷಣ ಟಿಫನ್ ಕೇಳಿದಾಗ ಮನೇಲಿ ಬೆಳಗ್ಗೆ ಬೇಗನೆ ಮಾಡಿಕೊಡ್ಬೋದು. ಏನಿಲ್ಲ, 1-10 ನಿಮಿಷ ಇದನ್ನು ಕಲಸಿಟ್ಬಿಟ್ಟು ಆಮೇಲೆ ದೋಸೆ ಮಾಡೋದು. ಈಗ ಇದಕ್ಕೆ 1 ಸ್ವಲ್ಪ ನೀರು ಹಾಕಿ ಮೊಸರು ಹಾಕ್ಕೊತ ಇದ್ದೀನಿ. ಇದಕ್ಕೆ ಇನ್ನು ಉಳಿದಿರೋಂಥ ತರಕಾರಿಗಳೆಲ್ಲ ಕಟ್ ಮಾಡಿದ್ದೀನಲ್ಲ ಅದನ್ನು ಹಾಕ್ಕೊತ ಇದ್ದೀನಿ. ಕೆಲವರು ಕ್ಯಾರೆಟ್ ಹಾಕಲ್ಲ, ಸೊ ಮಕ್ಕಳಿಗೆ ಮಾಡ್ಕೊಡೋದಾದರೆ ಸ್ವಲ್ಪ ಕಲರ್ಫುಲ್ಲಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಂದರೆ, ಇವಾಗ ಕಪ್ಪಲ್ ತೆಲ್ ತಗೊಳಕ್ಕೆ ಹೋದರೆ ನೀವು 1-7 ಕಪ್ ಆಗೋಷ್ಟು ನೀರು ಬೇಕಾಗುತ್ತೆ. ಇಲ್ಲ ನಿಮಗೆ ಅಳತೆ ಬೇಕಾಗಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊತೀರಂದ್ರೆ ಅದೇ ಥರನೇ ಹಾಕ್ಕೊಳ್ಳಿ. ಸೊ ಡೈರೆಕ್ಟಾಗಿ ಹೆಂಗೆ ಹಾಕ್ಕೊಳ್ಳೋದಪ್ಪ ಅಂದರೆ, ಇದನ್ನು 1 ಮಜ್ಜಿಗೆ ಇರುತ್ತಲ್ಲ ತೆಳು ಮಜ್ಜಿಗೆ, ಆ ಥರ ಕಲಸ್ಕೋಬೇಕಾಗುತ್ತೆ. ಗಟ್ಟಿ ಮಜ್ಜಿಗೆನೂ ಅಲ್ಲ, ತೆಳು ಮಜ್ಜಿಗೆ ಅಲ್ಲ, ಮೀಡಿಯಮ್ ಆಗಿ ಕಲಸ್ಕೋಬೇಕಾಗುತ್ತೆ. ಹೆಂಗೆ ಅಂದರೆ, ಕೆಳಗಡೆ ಹಿಟ್ಟೆಲ್ಲ ಕುತ್ಕೊಂಡು ಮೇಲೆ ನೀರು ಥರ ತೆಳ್ಬೇಕು, ಆ ಥರ ಕಲಸ್ಕೋಬೇಕಾಗುತ್ತೆ. ಇದನ್ನು ಕಲಸಿದ ಮೇಲೆ 1-15 ನಿಮಿಷ ಬಿಡಬೇಕಾಗುತ್ತೆ. ಸೊ ತುಂಬ ಏನಿಲ್ಲ, ಹೆಂಚುಕಾಯಕ್ಕೇನಿದ್ರೂ 1-5 ನಿಮಿಷ ಆಗುತ್ತೆ, ಯಾಕೆಂದರೆ ಇದಕ್ಕೆ ಹೆಂಚು ತುಂಬ ಕಾದಿರಬೇಕು. ಈಗ 1-10 ನಿಮಿಷ ಬಿಟ್ಟಿದೆ ನಾನು. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತೀರಾ ಗಟ್ಟಿಯಾಗಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಸಾಫ್ಟ್ ಬಂದುಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಇದು ಕ್ರಿಸ್ಪಿಯಾಗಿರಬೇಕು. ಆಮೇಲೆ ಹೆಂಚು ಕಾಯಕ್ಕಿಟ್ಟಿದೆ, ಹೆಂಚು ಫುಲ್ ಕಾದಿರಬೇಕು ಫ್ರೆಂಡ್ಸ್. ಹೆಂಗೆ ಅಂದರೆ, ಹಾಕಿದ ತಕ್ಷಣ ಹಂಗೆ ಸೊರ್ರ ಅಂತ ಶಬ್ದ ಬರಬೇಕು, ನೋಡ್ತಾ ಇರ್ಬೋದು, ಈ ಥರ ಅಳ್ಕೋಬೇಕು ಹಾಗೆ. ಮತ್ತು ಇದನ್ನು ನೀವು ಮಂದಕ್ಕೆ ಕೂಡ ಮಾಡ್ಕೋಬೋದು, ಅಂದರೆ ಸ್ವಲ್ಪ ದಪ್ಪಕ್ಕೆ ಕೂಡ ಮಾಡ್ಕೋಬೋದು. ಅದೇ ದಪ್ಪಕ್ಕೆ ಮಾಡಿದ್ರೆ ಏನಾಗುತ್ತೆ ಅಂದರೆ, ತುಂಬ ಹೊತ್ತು ಬೇಯೋದಕ್ಕೆ ಟೈಮ್ ತಗೊಳ್ಳುತ್ತೆ. ಸ್ವಲ್ಪ ತೆಳ್ಳಗೂ ಇದ್ದರೆ ನೀವು ಟೈಮ್ ಅಷ್ಟೊಂದು ತಗೊಳಲ್ಲ, ಏನಿಲ್ಲ ಅಂದ್ರೂ 1-4 ನಿಮಿಷ ಆಗುತ್ತೆ. ಅಕಸ್ಮಾತ್ ನೀವು ಮುಚ್ಚೋದಿದ್ದರೆ ಮುಚ್ಚು ಕೂಡ ನೀವು ಬೇಯಿಸ್ಕೋಬೋದು, ನೋಡ್ತಾ ಇರ್ಬೋದು. ಇದಕ್ಕೆ ತುಪ್ಪ ಏನಾದರೂ ಬೇಕಂದರೆ ತುಪ್ಪ ಕೂಡ ಹಾಕೋಬೋದು. ನಾನು ಜಸ್ಟ್ ಎಣ್ಣೆ ಹಾಕಿದ್ದೀನಿ. 1-4 ನಿಮಿಷ ಆಗುತ್ತೆ, ನೋಡ್ತಾ ಇರ್ಬೋದು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ನೀವು ಎತ್ತಕ್ಕೆ ಹೋಗಬೇಡಿ, ಸೈಡಲ್ಲಿ ಕೂಡ ನೀವು ಟಚ್ ಮಾಡೋಕ್ಕೆ ಹೋಗಬೇಡಿ. ಫುಲ್ಲು ಕ್ರಿಸ್ಪಿಯಾಗಿ ಬರಬೇಕು, ಮಸಾಲೆ ದೋಸೆ ಬರುತ್ತಲ್ಲ ಆ ಕಲರ್ ಬರೋವರೆಗೂ ನೀವು ಟಚ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಾಂದರೆ ನೀವು ಎತ್ತಕ್ಕೆ ಹೋದರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ, ಅಂದರೆ ಕಿತ್ಕೊಂಡು ಬಂದ್ಬಿಡುತ್ತೆ, ಅದಕ್ಕೋಸ್ಕರನೇ. ಸೊ ಇದೇ ರೀತಿ ನಾನು ತಗೊಂಡಿರೋ ಹಿಟ್ಟಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೂ 10 ದೋಸೆ ಹಾಗೆ ಆಗುತ್ತೆ, 10-12 ದೋಸೆ. ಸೊ ನೀವು ಈ ದೋಸೆನ ನೀವು ಯಾವ ಕ್ಲೈಮೇಟ್, ಇವಾಗ ಈಗ ಚಳಿಗಾಲದಲ್ಲಂತೂ ಈ ಥರ ದೋಸೆ ಮಾಡ್ಕೊಂಡು ತಿನ್ನೋದೆ ಸಖತ್ತಾಗಿರುತ್ತೆ. ಅದರಲ್ಲೂ ಯಾವುದೇ ರೀತಿ ಚಟ್ನಿನೋ ಚಟ್ನಿ ಪುಡಿನೋ ಇಲ್ಲಾಂದರೆ ಹಾಗೆ ಕೂಡ ನೀವು ಮಕ್ಕಳಿಗೆ ಕೈಯಲ್ಲಿ ರೋಲ್ ಮಾಡ್ಕೊಡ್ಬೋದು, ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಇವತ್ತಿನ ರೆಸಿಪಿ ರವೆನಲ್ಲಿ ದೋಸೆ ಮಾಡೋದಂತ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಖಂಡಿತ ರೆಸಿಪಿ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ, ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ ರೇಖಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.